ಇವತ್ತೊಂದು ಶುಂಠಿ ಲೇಹ ಮಾಡ್ಕೊಳ್ಳುವ, ಬಾಣಂತಿಯ ಮದ್ದು. ಹಲೋ ಬಂಧುಗಳೇ, ನಿಮಗೆಲ್ಲರಿಗೂ ಅಮೂಲ್ಯ ಕಟೀಲ್ ಪಾಕಶಾಲೆಗೆ ಸ್ವಾಗತ. ನೋಡಿ ಎಷ್ಟು ಒಂದು ಒಳ್ಳೇದು ಬಂದಿದೆ ನೋಡಿ. ಈಗ ನಾವು ಇದು ಬಾಣಂತಿಯರಿಗೆ ಅಂತಲ್ಲ, ನಾವು ಸಹ ಮಾಡಿ ತಿನ್ಬಹುದು. ಈ ಚಳಿಗಾಲದಲ್ಲೆಲ್ಲ ಈ ಶೀತ ಕಫ ಜಾಸ್ತಿ ಆಗ್ತದೆ. ಆಗ ನಾವು ಒಂದು ಹೀಗೆ ಮಾಡಿಕೊಂಡು ಒಂದು ಡಬ್ಬದಲ್ಲಿ ಹಾಕಿ ಇಟ್ಟರೆ ಒಂದೂವರೆ ತಿಂಗಳು ಇದನ್ನು ಉಪಯೋಗಿಸಬಹುದು. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಬೇಕು, ಆದಷ್ಟು ಜನಗಳಿಗೆ ಶೇರ್ ಮಾಡಬೇಕು. ಈಗ ನೀವು ಹೇಗೆ ನನಗೆ ಸಪೋರ್ಟ್ ಮಾಡ್ತೀರಿ ಹಾಗೆ ಇನ್ನೂ ಸಹ ನನಗೆ ನೀವು ಸಪೋರ್ಟ್ ಮಾಡಬೇಕು ಅಂತ ಹೇಳುತ್ತಾ, ಈಗ ನಾವು ಈ ಶುಂಠಿ ಲೇಹ ಹೇಗೆ ಮಾಡೋದು ನೋಡುವ. ನೋಡಿ, ಈಗ ಶುಂಠಿ ಇದು ಮಾಡಲಿಕ್ಕೆ, ಲೇಹ ಮಾಡಲಿಕ್ಕೆ ನೋಡಿ ಹಸಿ ಶುಂಠಿ ತಗೊಂಡಿದ್ದೇನೆ ನಾನು. ಈಗ ಇದು 1 ಕಿಲೋ ತಗೊಂಡಿದ್ದೇನೆ. ಅದು ಸರಿ ಇದು ಇರಬೇಕು, ಎಳತ್ತಿರಬೇಕು. ಎಳತ್ತಿದ್ರೆ ಭಾರಿ ಒಳ್ಳೆಯದು, ಲೇಹ ಬರ್ತದೆ. ಈಗ ಈ ಹಸಿ ಶುಂಠಿಯನ್ನು ನಾವು ತಂದ ಕೂಡಲೇ ಒಂದು ಅರ್ಧ ಗಂಟೆ ನೀರಿಗೆ ಹಾಕಿ ಇಡಬೇಕು. ಯಾಕಂದ್ರೆ ಅದರಲ್ಲಿ ಇದ್ದ ಸೈಡ್ ಇದ್ದದ್ದು ಸಹ ನೋಡಿ, ಇಂಥ ಒಳಗೆಲ್ಲ ಇದ್ದ ಮಣ್ಣೆಲ್ಲ ಹೋಗ್ಬೇಕದು. ಅದಕ್ಕೆ ಸ್ವಲ್ಪ ನೀರಲ್ಲಿ ಹಾಕಿಟ್ರೆ ಒಳ್ಳೆಯದು, ಮಣ್ಣು ಬಿಡ್ತದೆ. ಮತ್ತದು 4-5 ಸಲ ತೊಳೆದು ತಗೊಂಡಿದ್ದೇನೆ ನಾನು. ಈ 1 ಕಿಲೋ ಶುಂಠಿಗೆ ಒಂದು 3/4 ಕಿಲೋ ಬೆಲ್ಲ ತಗೊಂಡಿದ್ದೇನೆ. 150 ml ತುಪ್ಪ ತಗೊಂಡಿದ್ದೇನೆ. ಮತ್ತು ಒಂದು ದೊಡ್ಡದು ಒಂದು ತೆಂಗಿನಕಾಯಿ ತಗೊಂಡಿದ್ದೇನೆ, ಅದರದ್ದು ಹಾಲು ತೆಗಿಲಿಕ್ಕೆ ಉಂಟು. ಈಗ ನೋಡಿ, ಈ ಶುಂಠಿಯನ್ನು ಎಲ್ಲ ಸಿಪ್ಪೆ ತೆಗೆದು ಕಟ್ ಮಾಡಿ ತಗೊಂಡಿದ್ದೇನೆ ನಾನು. ಇದನ್ನು ಮಿಕ್ಸಿಗೆ ಹಾಕಿ ಸರಿ ರುಬ್ಬಬೇಕು, ನಯಾ ರುಬ್ಬಬೇಕು. ಮತ್ತೆ ಕೆಲವರು ಎಂತ ಮಾಡ್ತಾರೆ, ಈ ಶುಂಠಿ ಒಟ್ಟಿಗೆ 1 ಕಿಲೋ ಶುಂಠಿಗೆ 1 ಕಿಲೋ ನೀರುಳ್ಳಿ ಹಾಕಿ ಸಹ ಮಾಡ್ತಾರೆ. ಆದರೆ ಅದು ತುಂಬ ಸಮಯ ಇಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾವು ಬರೀ ಶುಂಠಿದೇ ಲೇಹ ಮಾಡಿದರೆ 1.5 ತಿಂಗಳು ಸಹ ಇಡ್ಬೋದು. ಈಗ ನೋಡಿ, ನಾನು ಇದನ್ನು ಸರಿ ರುಬ್ಬಿ ತಗೊಂಡಿದ್ದೇನೆ. ಈಗ ಅದನ್ನು ಸೋಸಬೇಕು. ಹೀಗೆ ಒಂದು ತೆಳು ಬಟ್ಟೆ ತಗೊಂಡು ಅದಕ್ಕೆ ಹಾಕಿ ಸೋಸ್ಕೊಳ್ಳುವ. ಈಗ 1 ಸಲದ್ದಾಯಿತು. ಈಗ ಪುನಃ 2 ಸಲ ಹಾಕಲಿಕ್ಕೆ ಉಂಟು, 2 ಸಲ ರುಬ್ಬಲಿಕ್ಕೆ ಉಂಟು. ಅದನ್ನು ಸಹ 2 ಸಲ ಸಹ ರುಬ್ಬಿ ತಗೊಳ್ಳುವ. ಇದು ಚಿಕ್ಕ ಚಿಕ್ಕ ತುಂಡು ಮಾಡಿದರೆ ಮಿಕ್ಸಿಯಲ್ಲಿ ರುಬ್ಬುವಾಗ ಸುಲಭ ಆಗ್ತದೆ ನಮಗೆ. ನೋಡಿ, ಈಗ 3 ಸಲದ್ದು ನಾನು ರುಬ್ಬಿ ತಗೊಂಡಿದ್ದೇನೆ. ಈಗ ಸೋಸಿ ತಗೊಳ್ಳುವ. ಇದು ನಾವು ಯಾಕೆ ಸೋಸಿಕೊಳ್ಳೋದು ಹೇಳಿದರೆ, ಅದರಲ್ಲಿ ಸುಣ್ಣ ಉಂಟು, ಸುಣ್ಣದ ಅಂಶ ಉಂಟು. ಶುಂಠಿ ಅದು ತುಂಬ ಉಷ್ಣ, ಅದಕ್ಕೋಸ್ಕರ ಅದನ್ನು ಸೋಸಿ ತಗೊಳ್ಳೇಬೇಕು ನಾವು. ಈಗ ಇನ್ನೊಂದು ಸಲ ರುಬ್ಕೊಳ್ಳುವ. ಈಗ ಎಲ್ಲ ರುಬ್ಬಿ ಆಯಿತು. ಪುನಃ ನೋಡಿ, ಇದನ್ನು 2ನೇದು ನೀರು ತಗೊಳ್ಬೇಕು ಈ ಶುಂಠಿ ಲೇಹದ್ದು. ನೋಡಿ, ಇದಕ್ಕೆ ಸಹ ಸ್ವಲ್ಪ ನೀರು ಹಾಕಿ ಪುನಃ ಸರಿ ರುಬ್ಬಿಕೊಳ್ಳುವ. 2ನೇ ಸಲದ್ದು ಸಹ ನಾನು ರುಬ್ಬಿ ತಗೊಂಡೆ. ಯಾಕಂದರೆ 2ನೇ ಸಲದ್ದು ಸಹ ನಾವು ರುಬ್ಬಿ ತಗೊಳ್ಳುವಾಗ ಅದರಲ್ಲಿ ಸಹ ಸುಣ್ಣದ ಅಂಶ ಇರ್ತದೆ. ಅದಕ್ಕೆ ನಾವು ಚೂರು ಉಳಿಬಾರ್ದು ಸುಣ್ಣದ ಅಂಶ. ಅದಕ್ಕೋಸ್ಕರ ನಾವು 2ನೇ ಸಲ ಸಹ ರುಬ್ಬಿ ತಗೊಳ್ಬೇಕು. ನೋಡಿ, ಇದು 2ನೇ ಸಲದ್ದು ನೀರು. ಇದನ್ನು ಈಗ ನೋಡಿ ಹೀಗೆ ನಾನು ಇದು ಮಾಡಿದ್ದೇನೆ, ಹಿಂಡಿ ತಗೊಂಡಿದ್ದೇನೆ. ಇದನ್ನು ಸಹ ನಾವು ಮೊದಲಿನ ತಗೊಂಡಿದ್ದೇವಲ್ಲ, ನೀರು ತೆಗೆದಕ್ಕೆ ಹಾಕುವುದು 2ನೇ ಸಲದ್ದು ಸಹ. ಒಂದು ಅರ್ಧ ಗಂಟೆ ಅದಕ್ಕೆ ಮುಚ್ಚಳ ಇಟ್ಟು ಬಿಟ್ಟು ಬಿಡಬೇಕು. ಯಾಕಂದರೆ ಅದ್ರದ್ದು ಎಲ್ಲ ಸುಣ್ಣ ಕೆಳಗೆ ಇಳಿದು ಹೋಗಬೇಕು. ಯಾಕಂದರೆ ಅದು ತುಂಬ ಉಷ್ಣ ಸುಣ್ಣ, ಅದಕ್ಕೋಸ್ಕರ ನಾವು ಅದರದ್ದು ತೆಗಿಲೇಬೇಕು. ಈಗ ತೆಂಗಿನ ಹಾಲು ತಗೊಳ್ಳುವ ಇದರದ್ದು. ನೋಡಿ, ಅದು ದಪ್ಪ ಹಾಲು ಮತ್ತು ನೀರು ಹಾಲು ತಗೊಂಡಿದ್ದೇನೆ ನಾನು. ಈಗ ಅದು ಸಹ ಶುಂಠಿ ನಾವು ರುಬ್ಬಿ ಸಹ ಒಂದು ಅರ್ಧ ಗಂಟೆ ಆಯಿತು. ಅದು ಹೇಗೆ ಸುಣ್ಣ ಇಳಿದಿದೆ ನೋಡುವ. ನೋಡಿ, ಅರ್ಧ ಗಂಟೆ ಆಗಿದೆ. ಇದು ಬೇರೆ ಒಂದು ಪಾತ್ರೆಗೆ ಹಾಕೊಳ್ಳುವ. ನೋಡಿ, ಅದರಲ್ಲಿ ಕಾಣ್ತಾ ಉಂಟು ಸುಣ್ಣ ಹೇಗೆ ಒಂದು ಕೆಳಗೆ ಆಗಿದೆ ಉಂಟು ನೋಡಿ. ನೋಡಿ, ಅರ್ಧ ಗಂಟೆ ಇಟ್ಟಿದ್ದೇನೆ ನಾನು. ನೋಡಿ, ಹಾಗೆ ಸುಣ್ಣ ಬರ್ತದೆ ನೋಡಿ. ನೋಡಿ, ಇದನ್ನು ತೆಗೀಲೇಬೇಕು. ನೋಡಿ ಎಷ್ಟು ದಪ್ಪ ನಿಂತಿದೆ ನೋಡಿ.
ಮತ್ತೆ ಹಸಿ ಶುಂಠಿ ಆದರೆ ನಮಗೆ ರುಬ್ಲಿಕ್ಕೆ ಸಹ ಸುಲಭ ಆಗ್ತದೆ. ಈಗ ನೋಡಿ, ನಾವೀಗ ಇದನ್ನು ಯಾವಾಗಲೂ ಶುಂಠಿ 1 ಲೋಟ ಜಾಸ್ತಿ ಇರಬೇಕು, ಕಾಯ್ದು ಹಾಲು 1 ಲೋಟ ಕಡಿಮೆ ಇರಬೇಕು. ಅದಕ್ಕೆ ನಾವು ಅಳತೆ ಮಾಡುವ ಅದರದ್ದು. ನೋಡಿ, 1 ಲೋಟ ಆಯಿತು ಶುಂಠಿ ರಸ. ಈಗ 6 ಮುಕ್ಕಾಲು ಲೋಟ ಆಯಿತು ಇದು ಶುಂಠಿದು ನೀರು. ಒಂದು 7 ಅಂತ ಹಿಡಿಯುವ ನಾವು. ಈಗ ನಾವು ಒಂದು 6 ಲೋಟ ಕಾಯಿ ಹಾಲು ಹಾಕ್ಕೊಳ್ಳುವ. ಯಾಕಂದರೆ ನಾವು ದಪ್ಪ ಹಾಲೇ ಹಾಕಬೇಕು. ಯಾಕಂದರೆ ನೀರು ಹಾಲು ಉಳಿದ್ರೂ ಪರವಾಗಿಲ್ಲ, ದಪ್ಪ ಹಾಲು ಎಲ್ಲ ಅದಕ್ಕೆ ಬಿದ್ದರೆ ಒಳ್ಳೆಯದು, ರುಚಿ ಬರ್ತದೆ. ಈಗ ಶುಂಠಿದು 7 ಲೋಟ ಆಯಿತು, 6 ಮುಕ್ಕಾಲಾದರೆ 7. ಈಗ ನಾನು ದಪ್ಪ ಹಾಲು ಹಾಕ್ತಾ ಇದ್ದೇನೆ, ಕಾಯಿದು 2 ಆಯಿತು. ಈಗ 6 ಲೋಟ ತೆಂಗಿನ ಹಾಲು ಹಾಕ್ಕೊಂಡೆ, ಅದರಲ್ಲಿ ಸ್ವಲ್ಪ ನೀರು ಹಾಲು ಸಹ ಹಾಕ್ಕೊಂಡೆ. ಈ 3/4 ಕಿಲೋ ಬೆಲ್ಲ ಸಹ ಹಾಕ್ಕೊಂಡಿದೆ. ಆದರೆ ಬಾಣಂತಿಯರಿಗೆ ಆದರೆ ಅದಕ್ಕೆ ಓಲೆ ಬೆಲ್ಲನೇ ಹಾಕಬೇಕು, ಈ ಬೆಲ್ಲ ಹಾಕಬಾರ್ದು. ಅದರಲ್ಲಿ ಹೈಯೆಸ್ಟ್ ಕ್ಯಾಲ್ಶಿಯಂ ಉಂಟು. ನಾವು ಮಕ್ಕಳಿಗೆ ಹಾಲು ಕೊಡುವಾಗ, ಈ ಬಾಣಂತಿಯರು ಮಕ್ಕಳಿಗೆ ಹಾಲು ಕೊಡುವಾಗ ಕ್ಯಾಲ್ಶಿಯಂ ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ನಾವು ಓಲೆ ಬೆಲ್ಲ ಹಾಕಿ ಇದು ಮಾಡಬೇಕು, ಮದ್ದು ಮಾಡಬೇಕು ಬಾಣಂತಿಯರಿಗೆ. ಯಾವ ಲೇಹ ಮಾಡಿದರೂ ಬಾಣಂತಿಯರಿಗೆ ಓಲೆ ಬೆಲ್ಲ ಹಾಕಿ ಮಾಡಿಕೊಡಿ. ಈಗ ಸರಿ, ಈಗ ಬೆಲ್ಲ ಹಾಕಿ ಮಿಕ್ಸ್ ಮಾಡುವ. ಈಗ 3/4 ಕಿಲೋ ಬೆಲ್ಲ ಹಾಕ್ಕೊಂಡಿದ್ದೇನೆ ನಾನು. ಮತ್ತೆ ನೋಡಿ, ಇದನ್ನು ಸಹ ಹಾಕ್ಲಿಕ್ಕೆ ಉಂಟು. ನೀವೀಗ ಹೇಳ್ಬೋದು, ರುಬ್ಬುವಾಗ ರುಬ್ಬಿ ಹೀಗೆ ಮಾಡ್ಬೋದು, ಯಾಕೆ ಅದನ್ನು ಪುನಃ ಹಿಂಡಿ ಎಲ್ಲ ಸೋಸಿ ತಗೊಂಡದ್ದು ಅಂತ. ಯಾಕಂದರೆ ಅದನ್ನು ನಾವು ಸೋಸಲೇಬೇಕು. ಸೋಸಿ ಯಾಕೆ ತಗೊಳ್ಳೋದು ಹೇಳಿದರೆ, ಸುಣ್ಣದ ಅಂಶ ತೆಗಿಬೇಕು. ಮತ್ತು ಇದು ಹಾಕದಿದ್ರೆ, ಈಗ ಇದು ಹಿಂಡಿ ತಗೊಂಡದ್ದು ಕೊಜಂಟಿ ಹಾಕದಿದ್ರೆ ಅದು ಲೇಹ ಒಳ್ಳೇದು ಬರುವುದಿಲ್ಲ. ಅದಕ್ಕೋಸ್ಕರ ಅದು ಹಾಕಲೇಬೇಕು. ಈಗ ನೋಡಿ, ಇದು ಸರಿ ಕುದಿ ಬರಬೇಕು. ಒಂದು ಗಂಟೆ ಇದು ನಾವು ಇದು ಮಾಡಬೇಕು. ನೋಡಿ, ಈಗ ಕುದಿ ಬರ್ತಾ ಉಂಟು. 1 ಗಂಟೆ ಹೀಗೆ ನಾವು ಕೈ ಆಡಿಸ್ತಾ ಇರಬೇಕು. ಅರ್ಧ ಮುಕ್ಕಾಲು ಗಂಟೆ, 1 ಗಂಟೆ ಬೇಕು. ಅರ್ಧ ಅಲ್ಲ, 1 ಗಂಟೆ ಬೇಕಾಗ್ತದೆ ಇದಕ್ಕೆ. ನೋಡಿ, ಈಗ 1 ಗಂಟೆ ಆದಮೇಲೆ ನೋಡಿ, 1 ಗಂಟೆ ಮಾಡಿದರೆ ಈ ಪೊಸಿಷನ್ಗೆ ಬರ್ತದೆ ಅದು. ಈಗ ಇದಕ್ಕೆ ನಾವು ಇಟ್ಕೊಂಡದ್ದು ತುಪ್ಪ ಹಾಕಬೇಕು. ತುಪ್ಪ ಯಾವಾಗಲೂ ಲಾಸ್ಟಿಗೆ ಹಾಕಬೇಕು, ಶುರುವಿಗೆ ಹಾಕಬಾರ್ದು. ಯಾಕಂದರೆ ಅದು ತುಪ್ಪ ಹಾಕಿ ಒಂದು 10 ನಿಮಿಷ ನಾವು ಮಿಕ್ಸ್ ಮಾಡುವಾಗ ತುಪ್ಪ ಮೇಲೆ ಬರ್ತದೆ, ಅದು ಕರೆಕ್ಟ್ ಮಿಕ್ಸ್ ಆಗ್ತದೆ ತುಪ್ಪ ಅದರೊಟ್ಟಿಗೆ. ನೋಡಿ, ಇದು ಕರೆಕ್ಟ್ ಆಯಿತು, ಸರಿ ಮಿಕ್ಸ್ ಆಗ್ತದೆ, ತುಪ್ಪ ಮಿಕ್ಸ್ ಆಗಬೇಕು. ಇದು ನಾವು 1-1.5 ತಿಂಗಳು ಇಟ್ಟರು ಏನಾಗೋದಿಲ್ಲ. ಜಾಸ್ತಿ ಕಫ ಶೀತ ಆದವರಿಗೆ ಇದನ್ನು ಕೊಟ್ಟರು ಒಳ್ಳೆಯದು. ನೋಡಿ, ನಮ್ಮದು ಶುಂಠಿ ಲೇಹ ಆಯಿತು. ನೋಡಿ, ಇಷ್ಟು ದಪ್ಪ ಬರಬೇಕು. ಇದು ತಣ್ಣಗಾದ್ಮೇಲೆ ಇಷ್ಟು ದಪ್ಪ ಆಗಬೇಕು. ನೀವೆಲ್ಲರೂ ಇದನ್ನು ಟ್ರೈ ಮಾಡಬೇಕು. ಮತ್ತೆ ಅದು ನಾವು ಬಿಸಿ ಮಾಡುವಾಗ ಅದು ಪಟ ಪಟ ಹೇಳಿ ನಮ್ಮದು ಕೈಗೆಲ್ಲ ಇದು ಮಾಡ್ತದೆ. ಅಂದರೆ ಆಗ ನಾವು ಸ್ವಲ್ಪ ಜಾಗ್ರತೆ ಮಾಡಬೇಕು. ಕೈಗೆ ಬಿದ್ದರೆ ಮತ್ತೆ ಸಿಪ್ಪೆ ಹೋಗ್ಬೋದು, ಕೈದು ಚೂಳಿ ಚರ್ಮ ಸುಟ್ಟು ಹೋಗ್ಬೋದು. ಅದಕ್ಕೋಸ್ಕರ ನಾವು ಸ್ವಲ್ಪ ಜಾಗ್ರತೆ ಮಾಡಬೇಕು. ಮತ್ತು ಎಲ್ಲರೂ ಇದನ್ನು ಉಪಯೋಗ ಮಾಡಿ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.